ಜನ ನಾವೇ ಎಲ್ರಿಗಿಂತ ಬುದ್ಧಿವಂತರು ಅಂತ ಅನ್ಕೊಂಡಿರ್ತಾರೆ. ಗೊತ್ತಾಗುತ್ತೆ, ಇಷ್ಟರಲ್ಲೇ ಎಲ್ಲ ಗೊತ್ತಾಗುತ್ತೆ. ನನ್ನ ಹೆಸರು ಅಕ್ಷಯ್. ಓ ಅಕ್ಷಯ್, ಜೈ ಶ್ರೀ ಕೃಷ್ಣ. ತಾವು ಹೋದ ಸಲಿ ಈ ಸಲಿ ಬಂದಿದ್ದಕ್ಕೂ ಮಧ್ಯದಲ್ಲಿ ಕೆಲವು ಘಟನೆಗಳು ನಡೆದಿದೆ ಇಲ್ಲಿ, ಗೊತ್ತಾ ತಮಗೆ? ಅದ್ರ ಬಗ್ಗೆ ನನಗೇನು ಗೊತ್ತಿಲ್ವಲ್ಲ. ಹ್ಮ್, ವಕೀಲರು ಕೊಲೆ ಆಯ್ತು. ಅಯ್ಯೋ ದೇವ್ರೆ, ಯಾರು ಆ ವಕೀಲರು? ನಿಮ್ಗೆ ವಕೀಲರ ಪರಿಚಯ ಇಲ್ವಾ? ಇಲ್ವಲ್ಲ. ತಾವು ಇದಕ್ಕೆ ಮುಂಚೆ ಈ ಮನೆಗೆ ಎಷ್ಟೋ ಸಲ ಬಂದು ಹೋಗಿದ್ದೀನಿ ಅಂತಂದ್ರೆ ಒಂದ್ಸತಿನ ನಿಮಗೆ ವಕೀಲರ ಪರಿಚಯ ಆಗಿಲ್ವಾ? ಇಲ್ಲ, ನನಗೆ ಅವ್ರ ಪರಿಚಯನೇ ಇಲ್ಲ. ಅಲ್ಲ, ಈ ಮನೆ ಒಡನಾಟ ಇರೋ ನಿಮಗೆ ವಕೀಲ್ ಅಣ್ಣಾಜಿರಾವ್ ಅವ್ರ ಪರಿಚಯ ಇಲ್ಲ ಅಂತಂದ್ರೆ ನನಗ್ಯಾಕೋ ಆಶ್ಚರ್ಯ ಆಗ್ತಾ ಇದೆಯಪ್ಪ. ವಕೀಲರ ವಿಷಯ ಬಿಡಿ, ನನಗೆ ನೀವು ಯಾರು ಅಂತಾನೆ ಗೊತ್ತಿಲ್ಲ. ನಿಮ್ಮನ್ನ ಈ ಮನೇಲಿ ನಾನು ನೋಡ್ತಿರೋದು ಇದೇ ಮೊದಲನೇ ಸಲ. ನೋಡ್ಲೇಬೇಕಲ್ಲ ಮೊದಲನೇ ಸಲ. ಯಾಕೆ? ನಾನ್ ಈ ಮನೆಗೆ ಬರ್ತಾ ಇರೋದು ಇದೇ ಮೊದಲನೇ ಸಲ. ಓ, ತುಂಬಾ ಚೆನ್ನಾಗಿ ಮಾತಾಡ್ತೀರಪ್ಪ ನೀವು. ನಿಮ್ಮ ಹಾಗೆ ನಾನು ಈ ಮನೆಗೆ ಅತಿಥಿ ಬಿಡಿ. ಅದ್ ಸರಿ, ಸ್ವಲ್ಪ ಬಿಡಿಸಿ ಹೇಳಿ. ಫ್ರೆಂಡು, ಗೆಳೆಯ? ಯಾರು ಗೆಳೆಯ? ನಿಮ್ಗೆ ರಘುರಾಮ್ ಗೊತ್ತಾ? ರಘುರಾಮ್ ಅಂದ್ರೆ? ಓ, ಸುರೇಖಾ ಮೇಡಮ್ ಮೈದ್ನ? ಕರೆಕ್ಟ್, ಅವನ್ ಗೆಳೆಯ. ಒಳ್ಳೇದು ಒಳ್ಳೇದು. ಅವನ್ ಮದ್ವೆಗೆ ಅಂತ ಬಂದಿದ್ದೆ. ಹೌದು, ಮದ್ವೆಗೆ ತಾವ್ ಯಾಕೆ ಬಂದಿರ್ಲಿಲ್ಲ? ಅದನ್ನ ಯಾಕೆ ಕೇಳ್ತೀರಾ ಮೇಡಮ್? ನನ್ನ ಕರಿಲೇ ಇಲ್ಲ. ಇರ್ಲಿ ಬಿಡಿ, ಅವ್ರ ಪರವಾಗಿ ನಾನ್ ಕ್ಷಮೆ ಕೇಳ್ತೀನಿ. ಪರವಾಗಿಲ್ಲ. ಅಂದಾಗೆ ತಮ್ಗೆ ಸುರೇಖಾ ಮೇಡಮ್ ಹತ್ರ ಏನ್ ಕೆಲ್ಸ? ಅದನ್ನ ಬೇರೆಯವ್ರ ಹತ್ರ ಹೇಳೋ ಹಾಗಿಲ್ಲ, ಹಾಗಂತ ಸುರೇಖಾ ಮೇಡಮ್ ಹೇಳಿದ್ದಾರೆ. ಓ, ತಾವಿರೋದೆಲ್ಲಿ? ಬೆಂಗಳೂರಲ್ಲಿ. ಬೆಂಗಳೂರಿಂದ ಮೇಡಮ್ನ ಮೀಟ್ ಮಾಡಕ್ ಇಲ್ಲಿಗೆ ಬಂದಿದ್ದೀರಾ? ಫೋನ್ ಮಾಡಿದ್ರೆ ಆಗೋಗ್ತಿತ್ತಲ್ಲ. ಮೇಡಮ್ ಫೋನ್ ರಿಸೀವ್ ಮಾಡಲಿಲ್ಲ, ಅದಕ್ಕೆ ಬಂದೆ. ಮೇಡಮ್ ಯಾಕೆ ಫೋನ್ ರಿಸೀವ್ ಮಾಡಿಲ್ಲ? ಅದು ಗೊತ್ತಿದ್ರೆ ನಾನು ಯಾಕೆ ಇಲ್ಲಿಗೆ ಬರ್ತಿದ್ದೆ ಹೇಳಿ. ನೀವು ಸಖತ್ ತಮಾಷಾಗಿ ಮಾತಾಡ್ತೀರಿ ರಾಜಾ ಸೇಠ್. ಅಕ್ಷಯಣ್ಣ, ಯಾರು ಇವರು? ಇವರಮ್ಮ ರಾಜಾ ಸೇಠ್, ನಿಮ್ ದೊಡ್ಡಮ್ಮ ನೋಡಕ್ ಬಂದಿದ್ದಾರೆ. ಹ್ಮ್, ಇವರು ಒಂದೆರಡು ಸತಿ ಬಂದಿದ್ರು ಅಂತ ಕಾಣುತ್ತೆ. ಹ್ಮ್, ಅವರು ಅದನ್ನೇ ಹೇಳಿದ್ರು. ಹೋಗಿ ದೊಡ್ಡಮ್ಮನ್ಗೆ ಇಲ್ಲಿ ಬರಕ್ ಹೇಳಿ. ಬೇಡ ಬೇಡ, ನಾನೇ ಹೋಗ್ತೀನಿ. ನನ್ನ ರೂಮಲ್ಲಿ ಕುತ್ಕೊಂಡು ಮಾತಾಡೋಣ, ಬನ್ನಿ ಸರ್. ಓ, ಕೆಲಸ ಇರೋದು ಅವ್ರ ಹತ್ರ ಅಲ್ವಾ? ಯಾ, ಅವ್ರ ರೂಮಲ್ಲಿ ಮಾದವಣ್ಣ ಇರ್ತಾರೆ, ರಾಕಿ ಇರ್ತಾನೆ, ಫ್ರೀಯಾಗಿ ನೀವು ಮಾತಾಡೋಕ್ಕಾಗಲ್ಲ. ನನ್ನ ರೂಮಲ್ಲಿ ಅಂದರೆ ಮಾತಾಡ್ಬೋದು. ರೂಪ, ಹೋಗಿ ದೊಡ್ಡಮ್ಮಂಗೆ ಹೇಳು ಅವ್ರ ಭೇಟಿ ಆಗಕ್ಕೆ ರಾಜಾ ಸೇಟ್ ಅಂತ ಬಂದಿದ್ದಾರೆ ಅಂತ. ಬನ್ನಿ ಸರ್, ನನ್ನ ರೂಮ್ಗೆ ಹೋಗಿ ಬನ್ನಿ. ಪರವಾಗಿಲ್ಲ. ಏ ಬನ್ನಿ ಸರ್, ಇಷ್ಟೊಂದು ಜೋಕ್ ಮಾಡ್ತೀರಾ, ಮಾತಾಡ್ಕೊಂಡು ಕುತ್ಕೊಳ್ಳೋಣ, ಬನ್ನಿ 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 ಬನ್ನಿ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಅಲ್ಲ, ನಾನು ಮೇಲೆ ಹೋಗ್ತಿದ್ನಲ್ಲ. ಅಯ್ಯೋ, ಕೂತ್ಕೊಂಡು ಮಾತಾಡಿ ಸರ್, ಇಲ್ಲೇನೆ ಮೇಲೇನಿದೆ. ನೀವೆಲ್ಲಿಂದ ಬಂದಿದ್ದು ಅಂದ್ರಿ? ಬೆಂಗಳೂರು. ಹೌದು. ಹಾಂ, ಇದಕ್ಕೂ ಮುಂಚೆ ತಾವು ಇಲ್ಲಿ ಎಷ್ಟು ಸಲ ಬಂದಿದ್ರಿ? ಒಂದ್ಸಲ. ಏ, ಒಂದೇ ಸಲನಾ? ಅದಕ್ಕೂ ಮುಂಚೆ ಬಂದಿದ್ದೆ, ಆದರೆ ಸುರೇಖಾ ಮೇಡಮ್ ಸಿಕ್ಕಿರ್ಲಿಲ್ವಲ್ಲ ಅದಕ್ಕೆ. ಅದಿರಲಿ, ನೀವಿದೆಲ್ಲ ನನ್ನನ್ನು ಯಾಕೆ ಕೇಳ್ತಾ ಇದ್ದೀರಾ? ಓಹ್, ಕ್ಷಮಿಸಿ, ನಾನು ನನ್ನ ಪರಿಚಯನೇ ನಿಮ್ಗೆ ಮಾಡಿಕೊಂಡಿಲ್ಲ ನೋಡಿ. ನನ್ನ ಹೆಸರು ಅಕ್ಷಯ್ ರಾವ್, ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಆಫೀಸರ್. ಯಾಕೆ ನಿಂತ್ಬಿಟ್ರಿ, ಕೂತ್ಕೊಳ್ಳಿ. ಅಲ್ಲ, ನೀವು ಪೊಲೀಸರು ಅಂದರೆ ನನ್ನನ್ನು ಏನೇನೋ ಕೇಳಿ ಸಿಕ್ಸ್ ಹಾಕ್ಸ್ಬಿಡ್ತೀರಾ, ಅದಕ್ಕೆ. ಸಿಕ್ಕಾಕೊಳ್ಳೋ ಅಂತ ನೀವೇನು ಮಾಡಿದ್ದೀರಾ? ಅಂಥದ್ದೇನಿಲ್ಲ ಬಿಡಿ, ನೀವು ತಮಾಷೆಗೆ ಚೆನ್ನಾಗಿ ಮಾತಾಡ್ತೀರಾ. ಕೂತ್ಕೊಳ್ಳಿ, ಮತ್ತೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನೀವು ತನಿಖೆಗಾಗಿ ಬಂದಿದ್ದು ಅಂತ ಹೇಳಿದ್ರಿ, ಯಾವುದ್ರ ಬಗ್ಗೆ? ನನಗೆ ಸಂಬಂಧಪಟ್ಟಿದ್ದಲ್ಲದೆ ಇದ್ರೆ ಹೇಳಬೇಡಿ. ವಕೀಲರ ಕೊಲೆ ಬಗ್ಗೆ ಹೇಳಿ. ನಿಮ್ಮ ವಕೀಲರ ನಡುವೆ ಏನಾದ್ರು ವ್ಯವಹಾರ ಆಯ್ತಾ? ಇಲ್ಲಪ್ಪ, ನಾನು ಇವತ್ತಿನವರೆಗೂ ಅವ್ರನ್ನ ನೋಡೇ ಇಲ್ಲ. ನಿಜ ಹೇಳ್ತಾ ಇದ್ದೀನಿ, ನಾನಿಲ್ಲಿ ಬರಬೇಕಾಗೇ ಇರಲಿಲ್ಲ. ಸುರೇಖಾ ಮೇಡಮು ಫೋನ್ ರಿಸೀವ್ ಮಾಡ್ತಿರ್ಲಿಲ್ಲ, ಅದಕ್ಕೆ ಬರಬೇಕಾಯ್ತು. ಅದಿರಲಿ, ಕೊಲೆ ಹೇಗಾಯ್ತಂತೆ? ಯಾಕಾಯಿತು,
ಹೇಗಾಯ್ತು, ಯಾರು ಮಾಡಿದ್ರು ಎಲ್ಲ ಗೊತ್ತಾಗುತ್ತೆ. ನಿಮ್ಮೊಂದು ವಿಷಯ ಗೊತ್ತಾ, ಈ ಮನೆ ತುಂಬ ಡೇಂಜರಸ್. ಡೇಂಜರಾ? ಹೇಗೆ? ನಾನು ಇಲ್ಲಿ ತನಿಖೆಗೆ ಬಂದೆ, ಆದರೆ ಇಲ್ಲಿ ನೋಡಿದ್ರೆ ಎಲ್ಲ ವಿಚಿತ್ರವಾದ ನಡೆಯುತ್ತೆ. ಯಜಮಾನರು ಕಾಣ್ತಾರೆ. ಯಜಮಾನರು ಅಂದರೆ? ಅದೇ ಸುರೇಖಾ ಮೇಡಮ್ ಅವ್ರ ಮಾವ. ಕಪ್ಪು ಟೋಪಿ, ಕಪ್ಪು ಕೋಟು, ಮೀಸೆ, ಬೆಳಡಿಕೆ ಹಾಕಿರ್ತಾರೆ. ಅದು ತುಂಬ ಆಸೆ ಇಟ್ಕೊಂಡು ಅಚಾನಕ್ಕಾಗಿ ಹೋಗ್ಬಿಟ್ರಲ್ಲ, ಅದಕ್ಕೆ ಆವಾಗವಾಗ ಕಾಣಿಸ್ಕೋತಾರೆ. ನೀವು ಏನು ಹೇಳ್ತಿದ್ದೀರಾ? ನಾನು ಯಾವುದಕ್ಕೂ ತಲೆ ಕೆಡ್ಸ್ಕೊಳಲ್ಲ, ಆದರೆ ಈ ಭೂತ ಪ್ರೇತ ಅಂದರೆ ಹೆದರಿಕೆ ಆಗುತ್ತೆ. ನಿಮಗೇನು, ನನಗೆ ಹೆದರಿಕೆ ಆಗುತ್ತೆ ಸರ್. ಒಬ್ಬೊಬ್ರು ಇಷ್ಟೊತ್ತಿನಲ್ಲಿ ಇಲ್ಲಿಗೆ ಬಂದ್ರಲ್ಲ, ಅದಕ್ಕೆ ಹೇಳಿದೆ. ಜೋಪಾನವಾಗಿರಿ. ಕೂಲ್ ಆಗಿರಿ ಸರ್. ಎನಿವೇಸ್ ನೇನ್ ಮೇಡಮ್ ಬಂದ್ಬಿಡ್ತಾರೆ. ಹಾಂ, ಕೂತಿರಿ ಕೂತಿರಿ. ರೂಪ ಎಲ್ಲಮ್ಮ? ರಾಜಾ ಸೆಟ್ಟು ದೊಡ್ಡಪ್ಪ, ನನಗೆ ನಿಮ್ಮನ್ನ ಕರೆಯಕ್ಕೆ ಹೇಳಿಬಿಟ್ಟು ರಾಜಾ ಸೇಟ್ನ ಅಕ್ಷಯ್ ರೂಮಿಗೆ ಕರ್ಕೊಂಡು ಹೋಗಿದ್ದಾರೆ ಅನ್ಸುತ್ತೆ. ಮಾಧವ್, ನನಗಿದು ಸ್ವಲ್ಪನೂ ಇಷ್ಟ ಆಗಲ್ಲ. ಅಕ್ಷಯ್ ಲಾಯರ್ ಕೇಸ್ನ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಇಲ್ಲಿರೋದು ನಾನು ಒಪ್ಕೋತೀನಿ, ಆದರೆ ರಾಜಾ ಸೇಟ್ ಬಂದಿರೋದು ನನ್ನನ್ನು ನೋಡೋಕ್ಕೆ. ಅವನು ಅವ್ರನ್ನ ಕರ್ಕೊಂಡು ಅವನ ರೂಮಿಗೆ ಯಾಕೆ ಹೋಗಬೇಕು? ಅವನಿಗೆ ಅವ್ರ ಬಗ್ಗೆ ವಿಚಾರಣೆ ಮಾಡಬೇಕಾಗಿತ್ತೋ ಏನೋ. ವಕೀಲರ ಮರ್ಡರ್ ಕೇಸ್ಗೂ ರಾಜಾ ಸೇಟ್ಗೂ ಏನು ಸಂಬಂಧ? ಅವ್ರೊಬ್ರಿಗೊಬ್ರು ಪರಿಚಯನೂ ಇಲ್ಲ. ನಾನೇನು ಮಾಡಬೇಕೀಗ? ಮಾಧವ್, ತನಿಖೆ ಮುಗಿಯೋವರೆಗೂ ನಾವು ಇಲ್ಲೇ ಇರಬೇಕು, ಒಪ್ಕೋತೀನಿ, ಆದರೆ ಇದನ್ನೆಲ್ಲ ನಾನು ಒಪ್ಕೊಳ್ಳೋದಿಲ್ಲ. ರಾಜಾ ಸೇಟ್ಗೆ ಕೆಲಸ ಇರೋದು ನನ್ನ ಹತ್ರ, ನಾವು ನಮ್ಮ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಿದ್ವಿ. ಹಾಂ, ರಾಜಾ ಸೇಟ್ ಕೂಡ ಹೀಗೆ ಹೇಳಿದ್ರು. ನೋಡಿದ್ರ ಇದ್ರ ಮಧ್ಯೆ ಅಕ್ಷಯ್ ರಾವ್ದೇನು? ನೋಡು, ಈ ವಿಷಯನ ನೀನು ಅಕ್ಷಯ್ ಹತ್ರನೇ ಕೇಳು. ಹಾಗೆ ರಾಜಾ ಸೇಟ್ ಜೊತೆಗೆ ಮಾತಾಡೋದು ಇಂಪಾರ್ಟೆಂಟ್ ಇದೆ ತಾನೆ? ಹಂಗಂದ್ರೇನು, ರಾಜಾ ಸೇಟ್ ಜೊತೆ ನಾನು ಮಾತಾಡೋದನ್ನ ಅಕ್ಷಯ್ ಮುಂದೆ ಮಾತಾಡ್ಬೇಕಾ? ಅದು ಸರಿ, ಆದ್ರೆ ಹೀಗೆ ಇಲ್ಲಿ ನಿಂತ್ಕೊಂಡು ಕೋಪ ಮಾಡ್ಕೊಳ್ಳೋದ್ರಿಂದ ಏನಾದರೂ ಪ್ರಯೋಜನ ಇದೆಯಾ? ಬಾ, ಅವ್ರ ರೂಮ್ಗೆ ಹೋಗಿ ನೋಡೋಣ. ಕರೆಕ್ಟ್ ಡ್ಯಾಡ್, ಹೋಗೋಣ. ರಕ್ಕಿ, ನೀ ಇಲ್ಲೇ ಇರು, ನಿಂಗೆ ಅಲ್ಲೇನು ಕೆಲಸ? ಡ್ಯಾಡ್ ಬೇಡ ಅಂತ ಹೇಳಿದ್ನಲ್ಲ, ಇಲ್ಲೇ ಇರು. ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಿಗೆ ಫೈನಾನ್ಸ್ ಮಾಡ್ತೀನಿ, ಹಾಗೆ ಶೇರ್ ಮಾರ್ಕೆಟ್ನಲ್ಲಿ ಸ್ವಲ್ಪ ವ್ಯವಹಾರ ಇದೆ. ಹಾಂ, ಒಳ್ಳೇದು ಒಳ್ಳೇದು ಒಳ್ಳೇದು. ಆದರೆ ಸುರೇಖಾ ಮೇಡಮ್ಗೂ ನಿಮಗೂ ಯಾವ ರೀತಿ ಬಿಸ್ನೆಸ್ಸು ಅರ್ಥ ಆಗ್ತಿಲ್ಲ ಅಂದರೆ? ಅಂದರೆ ಈಗ ಸುರೇಖಾ ಮೇಡಮ್ ಸೈಂಟಿಸ್ಟು, ತಾವು ಶೇರ್ ಮಾರ್ಕೆಟು, ಇನ್ವೆಸ್ಟ್ಮೆಂಟು ಬಿಸ್ನೆಸ್ ಮ್ಯಾನು. ನಿಮ್ಮ ಅವರ ಪರಿಚಯ ಹೇಗಾಯಿತು, ಎಲ್ಲಾಯಿತು, ಅವ್ರ ಹತ್ರ ನಿಮಗೇನು ಕೆಲಸ, ನಿಮ್ಗೆ ಅವ್ರ ಹತ್ರ ಏನು ಕೆಲಸ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ನಾನು ಹೇಳಿದ್ನಲ್ಲ ನಾನೊಬ್ಬ ಇನ್ವೆಸ್ಟರ್ ಅಂತ. ಸುರೇಖಾ ಮೇಡಮ್ ಸಂಶೋಧನೆ ಮಾಡ್ತಾರಲ್ಲ, ಆ ಪ್ರಾಡಕ್ಟ್ಗಳಿಗೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಪೇಟೆಂಟ್ ತಗೋತೀನಿ. ಆಮೇಲೆ ಅದರ ಮ್ಯಾನುಫ್ಯಾಕ್ಚರಿಂಗ್ ಕೂಡ ನಾನೇ ಮಾಡ್ತೀನಿ. ಕ್ವೈಟ್ ಇಂಟ್ರೆಸ್ಟಿಂಗ್. ಅದು ಸರಿ, ವಕೀಲರ ತನಿಖೆಗೆ ಬಂದಿರೋರು ನನ್ನನ್ನು ಯಾಕೆ ಇಷ್ಟು ವಿಚಾರಿಸ್ತಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ಹೀಗೆ ಸುಮ್ಮನೆ ಒಂದು ಕುತೂಹಲ. ಈಗ ಮೇಡಮ್ ಸೈಂಟಿಸ್ಟು, ತಾವು ಬಿಸ್ನೆಸ್ ಮ್ಯಾನು, ನಿಮ್ಮಿಬ್ಬರ ಮಧ್ಯೆ ಏನಂತ ಕೆಲಸ ಅಂತ ಗೊತ್ತಾಗಿರಲಿಲ್ಲ. ಏನು ಪ್ರಾಡಕ್ಟು? ಇಲ್ಲ, ಅದೊಂದು ಹೇಳೋಕ್ಕಾಗಲ್ಲ, ಕಾನ್ಫಿಡೆನ್ಷಿಯಲ್ಲು. ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ತಿಳ್ಕೊತೀನಿ. ಅರ್ಥ ಮಾಡ್ಕೊತೀನಿ. ಬಂದ್ರೆ ನೋಡಿ ಸುರೇಖಾ ಮೇಡಮ್, ವಿಚಾರಿಸ್ಕೊಳ್ಳಿ, ನಿಮ್ಗೆ ಎಷ್ಟು ಬಂದಿದ್ದಾರೆ? ರಾಜಾ ಸೇಟ್, ನೀವೇನಿಲ್ಲಿ? ಅಯ್ಯೋ ಮೇಡಮ್, ನಾನು ಎಷ್ಟು ಫೋನ್ ಮಾಡಿದ್ರು ನೀವು ರಿಸೀವ್ ಮಾಡಲ್ಲ, ಅದಕ್ಕೆ ಖುದ್ದಾಗಿ ಭೇಟಿ ಮಾಡೋಣ ಅಂತ ಬಂದೆ. ಸುರೇಖಾ, ನಾನು ಹಿಂಗೆ ಮೊದಲಿಂದ ನಾನು ಹೇಳ್ತಾ ಇದ್ದೆ, ಅವ್ರದ್ದೇನಿದೆ ಆ ವಿಷಯ ತಿಳಿಸು, ಅವ್ರ ಫೋನ್ ರಿಸೀವ್ ಮಾಡು, ಇಲ್ಲಾಂದ್ರೆ ಅನ್ನೆಸೆಸರಿ ಕಾಂಪ್ಲಿಕೇಶನ್ಸ್ ಆಗುತ್ತೆ ಅಂತ. ಕಾಂಪ್ಲಿಕೇಶನ್ಸಾ? ಯಾಕೆ ಮಾಧವಣ್ಣ? ಏನು ಇಲ್ಲ, ಮಾಧವ್ ಒಂದು ಸ್ಟೋರಿ ಬರೀತಾ ಇದ್ದಾರೆ, ಅದಕ್ಕೆ ಒಂದೊಂದು ಸಲ ಹೀಗೆ ಮಾತಾಡ್ತಾರೆ. ಹೌದು, ಅದು ನನ್ನ ಕಥೆಯಲ್ಲಿ ಹೀಗೆ ಅಚಾನಕ್ಕಾಗಿ ಒಂದು ಪಾತ್ರ ಬಂದ್ಬಿಡುತ್ತೆ, ಅದು ಕಾಂಪ್ಲಿಕೇಟೆಡ್ ಆಗಬಾರ್ದು ಅಂತ. ವಾರೇವಾ, ನಿಮ್ಮ ಕಥೆಯಲ್ಲಿ ನಾನಿದ್ದೀನ ಮಾಧವಣ್ಣ?
ನೀನಿಲ್ಲ, ಆದ್ರೆ ನಿನ್ ಥರದ್ದೇ ಒಂದ್ ಪಾತ್ರ ಇದೆ. ಪೊಲೀಸ್ ತಾನೆ ಅಂದ್ಮೇಲೆ ಬಿಡಿ, ಕಾಂಪ್ಲಿಕೇಶನ್ಸ್ ಇರಲ್ಲ ಕಥೆಯಲ್ಲಿ. ರಾಜ ಸೇಠ್, ನೀವ್ ಇಲ್ಲಿ ಯಾಕೆ ಬಂದ್ರಿ? ನೇರವಾಗಿ ನಮ್ ರೂಮಗ್ ಬರುತ್ತಾನೆ. ಅವ್ರು ಇಲ್ಲೇ ಕೂತ್ಕೊಳ್ಳಿ ಅಂತ ಹೇಳಿದ್ರು ಮೇಡಮ್. ಅಕ್ಷಯ್, ನೀನ್ ಯಾಕೆ ಇವ್ರನ್ನ ಈ ರೂಮಕ್ ಕರ್ಕೊಂಡ್ ಬಂದೆ? ಇವ್ರನ್ನ ಇಷ್ಟೊಂದು ವಿಚಾರಣೆ ಯಾಕೆ ಮಾಡ್ತಿದ್ಯಾ ಅಂತ ನನ್ಗೆ ಅರ್ಥ ಆಗ್ತಿಲ್ಲ. ವಿಚಾರಣೆ ಮಾಡ್ಲೇಬೇಕಲ್ಲ. ಓ, ಹಾಗಂತ ನೀನ್ ಪ್ರತಿಯೊಬ್ಬರ ಮೇಲೇನು ಸಂಶಯ ಪಡ್ತೀಯಾ? ಸಂಶಯ ಪಡ್ಲೇಬೇಕು, ಅದ್ ನನ್ ಡ್ಯೂಟಿ. ವಕೀಲರ ಜೊತೆ ಇವ್ರ ಒಡನಾಟ ಇರ್ಲಿಲ್ವಂತೆ. ಐ ಮೀನ್, ಇರ್ಲಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ, ಆದ್ರೂ ನಮ್ ಡ್ಯೂಟಿ ನಾವು ಮಾಡ್ಲೇಬೇಕಲ್ಲ. ಶಿಟ್, ರಾಕಿ ನಿನ್ ರೂಮ್ಗೆ ಹೋಗು, ದೊಡ್ಡಪ್ಪ ದೊಡ್ಡಮ್ಮ ಬರ್ತಾರೆ. ಅಕ್ಷಯ್ ರಾವ್ ಏನಕ್ಕೆ ಬಂದಿರೋದು? ಇನ್ವೆಸ್ಟಿಗೇಟ್ ಮಾಡಕ್ ತಾನೇ? ಹೌದು. ಮತ್ತೆ ಇವ್ರು ಬೇರೆ ವಿಚಾರದಲ್ಲಿ ಏನಕ್ಕೆ ಇಂಟರ್ಫೇರ್ ಆಗಬೇಕು? ರಾಜ ಸೇಟ್ ಬಂದಿರೋದು ನಮ್ಮಮ್ಮನ ಮೀಟ್ ಮಾಡಕ್ಕೆ. ಯಾಕೆ ವಿಚಾರಿಸ್ಬೇಕು ಅವ್ರನ್ನ? ಯಾಕೆ ಅವ್ರಿಗಿದು ಗೊತ್ತಾಗ್ತಿಲ್ಲ? ಹಾಗಂತ ನಾವೇನಾದ್ರೂ ಮಾಡಕ್ಕಾಗತ್ತಾ? ಹಾ, ನಮ್ಮ ಕೈಲಿ ಏನೂ ಮಾಡಕ್ಕಾಗಲ್ಲ. ದಟ್ ಈಸ್ ಅವರ್ ಬಿಗ್ಗೆಸ್ಟ್ ಪ್ರಾಬ್ಲಮ್. ರಾಕಿ ಇಲ್ಲಿ ಕೇಳು, ಐ ಥಿಂಕ್ ನಾವು ಅವ್ರಿಗೆ ಅವ್ರ ಕೆಲಸ ಮಾಡಕ್ಕೆ ಬಿಡಬೇಕು. ವಾಟ್ ಯು ಮೀನ್? ಅಂದ್ರೆ ನಮ್ಮನ್ನ ಯಾರು ಯಾಕೆ ನೋಡಕ್ ಬಂದ್ರು? ಅಕ್ಷಯ್ ಅವ್ರನ್ನ ಮೀಟ್ ಮಾಡಿ ವಿಚಾರಿಸ್ಕೊಂಡು ಆಮೇಲೆ ನಮ್ಮ ಹತ್ರ ಕಳಿಸ್ಬೇಕು ಅಂತನಾ? ವಾವ್ ರೂಪ, ಗ್ರೇಟ್ ಗ್ರೇಟ್. ನನಗನ್ನಿಸ್ತಿದೆ ಪೊಲೀಸ್ ನಮ್ಮನಲ್ಲಿದ್ದಾನಂತಲ್ಲ, ಪೊಲೀಸ್ ಸ್ಟೇಷನಲ್ಲಿ ನಾವಿದ್ದೀವಿ ಅಂತ. ರಾಕಿ ಸ್ವಲ್ಪ ತಾಳ್ಮೆ ತಗೋ, ಇದೆಲ್ಲ ಇನ್ನು ಸ್ವಲ್ಪ ದಿನಕ್ಕೆ ಮುಗ್ದೋಗುತ್ತೆ. ಅಕ್ಷಯ್ ಹೋಗ್ಬಿಡ್ತಾರೆ, ಆಮೇಲೆ ನೀವು ಬ್ಯಾಂಗ್ಳೂರ್ಗೆ ಹೋಗ್ಬೋದು. ಆದಷ್ಟು ಬೇಗ ಈ ಲಾಯರ್ ಇನ್ವೆಸ್ಟಿಗೇಷನ್ ಕೇಸ್ ಮುಗಿದ್ರೆ ಸಾಕಾಗಿದೆ. ಮುಗಿಯುತ್ತೆ. ಓ, ಈಗ ನಿಮ್ಮ ವಿಚಾರಣೆ ಮುಗೀತಾ? ಹಾಗಾದ್ರೆ ಈಗಲಾದರೂ ನಾನು ಅವ್ರನ್ನ ಕರ್ಕೊಂಡು ಮೇಲೆ ಹೋಗ್ಬೋದಾ? ಅಥವಾ ಯಾರೇ ನನ್ನ ಮೀಟ್ ಮಾಡಕ್ಕೆ ಬಂದರೂ ಫಸ್ಟ್ ನಿಮ್ಮ ಪರ್ಮಿಷನ್ ತಗೊಂಡು ಆಮೇಲೆ ನನ್ನ ಜೊತೆ ಮಾತಾಡ್ಬೇಕಾ? ಅಕ್ಷಯ್ ಪ್ಲೀಸ್, ಅವ್ರದ್ದೇನೋ ಒಂದು ಕೆಲಸ ಇದೆ, ಅವರು ಸ್ವಲ್ಪ ಮಾತಾಡಬೇಕು. ಅವ್ರದೇ ಆದಂಥ ಒಂದು ಪರ್ಸ್ನಲ್ ಸ್ಪೇಸ್ ಇರುತ್ತಲ್ವಾ? ಒಪ್ತೀನಿ ಮಾಧವಣ್ಣ, ಆದರೆ ಪರಿಸ್ಥಿತಿ ಈ ಥರ ಇರಬೇಕಾದ್ರೆ ಈಗ ಸ್ಪೇಸಲ್ಲಿ ನಾನಿದ್ದೀನಿ, ಹಾಗಾಗಿ ಈ ಮನೆಯಿಂದ ಯಾರೇ ಹೊರಗೋಗೋದಾಗಲಿ ಅಥವಾ ಹೊರಗಿಂದ ಯಾರೇ ಒಳಗೆ ಬರೋದಾಗಲಿ ಇದ್ದರೂ ನನಗದ್ರ ಸಂಪೂರ್ಣ ಮಾಹಿತಿ ಇರಲೇಬೇಕು. ರಾಜ ಸೇಟ್ ಬರ್ತಾರೆ ಅಂತಂದ್ರೆ ಅದು ನನಗೆ ಗೊತ್ತಾಗಬೇಕು. ಆಮೇಲೆ ಇಲ್ಲಿರೋರ್ಗೇನೋ ಹೆಚ್ಚು ಕಮ್ಮಿ ಆಯಿತು ಅಂತ ಅಂದರೆ? ನಾನು ಫೋನ್ ಮಾಡಿದ್ದೆ ಸುರೇಖ ಮೇಡಮ್ಗೆ, ಆದರೆ ಅವ್ರು ರಿಸೀವ್ ಮಾಡಲಿಲ್ಲ. ಯಾಕೆ ಹಾಗೆ ಮಾಡಿದ್ರಿ? ಅದು ನನಗೆ ಬಿಟ್ಟಿರೋ ವಿಚಾರ. ನಾನು ಯಾವ ಕಾಲ್ ರಿಸೀವ್ ಮಾಡಬೇಕು, ಯಾವ ಕಾಲ್ ರಿಸೀವ್ ಮಾಡಬಾರ್ದು ಅಂತ ನಾನು ಡಿಸೈಡ್ ಮಾಡ್ತೀನಿ. ಒಪ್ಪದೆ, ಆದರೆ ಇನ್ನು ಮುಂದೆ ಈ ಮನೆಗೆ ಯಾರೇ ಬರೋದಿದ್ರು ಅಥವಾ ಇಲ್ಲಿಂದ ಹೋಗೋದಿದ್ರು ಅದು ನನಗೆ ಗೊತ್ತಾಗಬೇಕು. ರಾಜ ಸೇಟ್ ತಗೊಳ್ಳಿ ನನ್ನ ಫೋನ್. ನನಗೆ ನಾನು ಗಿಫ್ಟ್ ಕೊಡ್ತಾರೆ, ತಗೊಳ್ಳಿ. ಇದೇನಕ್ಕೆ ಹೇಳ್ತೀನಿ, ಡಯಲ್ ಮಾಡಿ, ನಿಮ್ಮ ನಂಬರ್ ಡಯಲ್ ಮಾಡಿ, ಡಯಲ್ ಮಾಡಿ. ಡಬಲ್ 5 66 ಫ್ಯಾನ್ಸಿ ನಂಬರ್ ಎಂಡಿಂಗ್. ಇನ್ ಮುಂದೆ ತಾವು ಯಾವತ್ತೇ ಇಲ್ಲಿಗೆ ಬರೋದಿದ್ರು ನನಗೆ ಫೋನ್ ಮಾಡಿ, ನಾನು ರಿಸೀವ್ ಮಾಡ್ತೀನಿ. ಸುರೇಖಾ ಮೇಡಮ್, ನಮ್ಮ ನಿಮ್ಮ ಭೇಟಿಯಾಗಿತ್ತು, ಮಾತಾಡಿದ್ವಿ, ಆಮೇಲೆ ಏನು ಅಂತ ತಿಳಿಸ್ಲೇ ಇಲ್ಲ. ಬೇಗ ತಿಳಿಸ್ಬಿಡಿ, ನಾನು ಇನ್ನು ಬರ್ತೀನಿ. ಅಕ್ಷಯ್ ರಾವ್, ನಾನು ಇನ್ನು ಹೊರಡ್ತೀನಿ. ಹ್ಞೂ, ಧಾರಾಳಕ್ಕೆ ಹೋಗಿ ಬನ್ನಿ. ಒಂದು ನೆನ್ಪಿಟ್ಕೊಳ್ಳಿ, ಗೊತ್ತಲ್ಲ ಇಲ್ಲಿಗೆ ಬರೋಕ್ಕೆ ಮುಂಚೆ. ಓಹೋ, ಗೊತ್ತಾಗ್ತದೆ, ಗೊತ್ತಾಗ್ತದೆ. ನೋಡು, ಅವರಿನ್ನು ರೂಮಲ್ಲೇ ಇದ್ದಾರೆ. ರಾಕಿ, ಅವ್ರು ವಿಚಾರಣೆ ಮಾಡ್ತಾ ಇರ್ತಾರೆ, ಅದು ಡ್ಯೂಟಿ ತಾನೆ. ನನ್ಗೆ ಯಾಕೋ ಇದು ಸರಿ ಅನ್ನಿಸ್ತಿಲ್ಲ ರೂಪಾ. ರೂಪಾ, ಏನಮ್ಮ ಅದು?
ಅಷ್ಟೊತ್ತಿಂದ ಜೋರ್ ಜೋರಾಗಿ ಮಾತಾಡ್ತಿದ್ದೀರಾ? ಅದು ಅಮ್ಮ ದೊಡ್ಡಮ್ಮನ ನೋಡಕ್ ಅವ್ರು ಬಂದಿದ್ದಾರೆ. ಯಾರು? ಅದೇ ಚಿಕ್ಕಮ್ಮ, ಆ ರಾಜ ಸೇಟ್. ರಾಜ ಸೇಟಾ? ಹೆಸರೆಲ್ಲೋ ಕೇಳಿದಾಗಿದೆ. ಅಮ್ಮ ಅವ್ರು ಇದಕ್ಕೂ ಮುಂಚೆ ಬಂದಿದ್ರು, ಅದೇ ಅವ್ರ ಕಾರಿಗೆ ಬೆಂಕಿ ಹತ್ಕೊಂಡಿತ್ತಲ್ವಾ. ನಿಮ್ ಮನೇಲೆ ಯಾರೋ ಈ ಕೆಲಸನ ಮಾಡಿದ್ದು? ಅನ್ಯ ಅವಾಗ ನನ್ನ ಕಾರ್ ಸುಟ್ಟೋಯ್ತು. ನನ್ನ ಕಾರ್ ಸುಟ್ಟೋರ್ನ ನಾನು ಸುಮ್ಮನೆ ಬಿಡೋದಿಲ್ಲ. ಯಾರು ಅವನ್ನ? ಅವ್ನ ಯಾರ ಮನೆ ಒಳಗೆ ಬಿಟ್ಟಿದ್ದು? ಅವನ್ನ ಈ ಮನೆ ಹೊಸರು ತಾಟಕ್ ಬಿಡಬಾರ್ದಿತ್ತು. ರೀ ರೀ, ಸ್ವಲ್ಪ ಆಚೆ ಬರ್ತೀರಾ? ಏನೇನು ಯಾಕಂತ ಕಿಸ್ತಾ ಇದೀಯಾ? ಕಿವಿ ಕೇಳಿಸುತ್ತೆ. ಆಯ್ತು, ನಾನ್ ಹೇಳ ಸ್ವಲ್ಪ ಕೇಳಿಸ್ಕೋತೀರಾ? ಆ ರಾಜ ಸೇಟ್ ಇದಾನಲ್ಲ. ಯಾವ ರಾಜ ಸೇಟ್? ಅದೇ ಅವನ್ ಕಾರಿಗೆ ಬೆಂಕಿ ಬಿದ್ದಿತ್ತಲ್ಲ ಅವನು. ಏನಂತೆ ಅವನು? ಏನು ಅಂದ್ರೆ ಮತ್ತೆ ಮನೆಗೆ ಬಂದು ವಕ್ರಿಸಿದಾನೆ. ಏನು ಮನೆಗೆ ಬಂದಿದ್ದಾನ? ಮತ್ತೆ ಹೋಗುವಾಗ ಅಷ್ಟೊಂದು ನಾವೇ ಆಡ್ಕೊಳೋದಾ? ಅವನ್ ಕಾರಿಗೆ ನಾವೇ ಬೆಂಕಿ ಹಚ್ಚೋದಂತ ಬಗಳದ? ಈಗ ಮತ್ತೆ ಬರೋದಾರೆ ಬಂತ ಅವ್ರಿಗೆ? ಅವನ್ಗೆ ಎಲ್ಲಿಂದ ಧೈರ್ಯ ಬರತ್ತೆ? ಮನೇಲಿರೋರ್ ಗೊತ್ತಾಗ್ಬೇಕಲ್ಲ, ಯಾಕೆ ಅವನ ಮನೆಗೆ ಸೇರಿಸ್ಬೇಕು? ಇಲ್ಲದ ಅವನು ಅಪ್ಪ, ಅವರು ಅಕ್ಷಯ ರೂಮ್ ಅಲ್ಲಿ ಇದ್ದಾರೆ. ಅಕ್ಷಯ ರೂಮ್ಗೆ ಹೋದ್ನ? ಅಲ್ಲೇನು ಅವನಿಗೆ ಕೆಲಸ? ಅದೇನೋ ಗೊತ್ತಿಲ್ಲ ಅಮ್ಮ, ಅಕ್ಷಯ್ ಅವ್ರನ್ನ ರೂಮಿಗೆ ಕರ್ಕೊಂಡು ಹೋದ್ರು. ದೊಡ್ಡಪ್ಪ ದೊಡ್ಡಮ್ಮನು ಹೋಗಿದ್ದಾರೆ, ತುಂಬಾ ಸಿಟ್ ಮಾಡ್ಕೊಂಡಿದ್ರು. ಹ್ಮ್, ನೋಡಿದ್ರ ಅಕ್ಕನ್ಗೆ ಅವ್ರ ಜೊತೆ ಏನ್ ವ್ಯವಹಾರ ಅಂತ ಗೊತ್ತಿಲ್ಲ, ಕೇಳಿದ್ರೆ ಹೇಳಕ್ ತಯಾರಿಲ್ಲ. ಇದೇನು ಅಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ನೋಡ್ತೀನಿ ತಾಳು. ಮೇಡಮ್ ಜೈ ಶ್ರೀ ಕೃಷ್ಣ, ನಾನು ಇನ್ ಬರ್ತೀನಿ. ಏನೋ ಮಾತಾಡ್ತೀನಿ ಅಂದ್ರೆ ಮಾತಾಡಿ. ಈಗ ಏನಾಯ್ತು ಮಾಧವಾ? ಈ ಮನುಷ್ಯ ನಮ್ಮನ್ನ ಕಾರ್ ಸುಟ್ಟಾಕಿದ್ರೆ ಅಂತ ಆರೋಪ ಹೊರಿಸಿದ್ರು, ಮತ್ತೆ ಮನೆ ಸೇರಿಸಿದ್ರಿ ಇವ್ರನ್ನ? ನನ್ ಕೆಲ್ಸ ಇತ್ತು, ಅದಕ್ಕೆ ಬಂದೆ. ನಿಮ್ಗೆ ಅಕ್ಕನ ಹತ್ರ ಏನ್ ಕೆಲ್ಸ ಇದೆಯೋ ನಮಗ್ ಗೊತ್ತಿಲ್ಲ, ಆದ್ರೆ ಮತ್ತೆ ಇಲ್ಲಿಗೆ ಬರೋ ಧೈರ್ಯ ಹೇಗ್ ಮಾಡಿದ್ರಿ? ಸರಿತಾ, ಏನ್ ಹೇಳ್ತಿದ್ಯಾ ನೀನು? ಇವರು ನನಗ್ ಬೇಕಾದವ್ರು, ನನ್ನ ನೆಂಟ್ರು. ಹೌದಲ್ವಾ? ಹಾಗಾದ್ರೆ ಇವರು ನೆಂಟ್ರಾಗೆ ಇರ್ಬೇಕು, ಇವ್ರ ಉಪಚಾರ ನಾವ್ಯಾಕೆ ಮಾಡ್ಬೇಕು? ನೋಡಿ, ಆವತ್ತಿನ ಪರಿಸ್ಥಿತಿ ಹಾಗಿತ್ತು. ಇವ್ರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಹಾಗೆ ಮಾತಾಡಿರೋರು. ಅಂದ್ರೆ ನಾವೇ ಬೆಂಕಿ ಹಚ್ಚಿದ್ದು ಅಂತಾನ? ಏನ್ ನಡೀತಾ ಇದೆ ಇಲ್ಲಿ? ನಾನು ಮಾತಾಡ್ಲ? ಇಲ್ಲೋಡಿ, ನೀವು ಪೊಲೀಸರು, ನಿಮಗ್ ಕೊಡೋ ಗೌರವನ ನಾವು ಕೊಡ್ತೀವಿ, ಅದ್ರಿಂದೆಲ್ಲ ಸಹಿಸಕ್ಕಾಗಲ್ಲ. ಶಂಕರ, ಆಗಿದ್ದಾಯ್ತು, ಬಿಟ್ಬಿಡು. ನೋಡಿ ಮೇಡಮ್, ಕೆಲಸ ಅಂತ ಇಲ್ಲಿಗೆ ಬಂದ್ರೆ ಒಬ್ರು ವಿಚಾರಣೆ ಮಾಡ್ತಾರೆ, ಇನ್ನೊಬ್ರು ಅವಮಾನ ಮಾಡ್ತಾರೆ. ಆದಷ್ಟು ಬೇಗ ನನ್ನ ಕೆಲಸ ಮಾಡಿಕೊಡಿ ಮೇಡಮ್. ಇಲ್ದಿದ್ರೆ ಏನು ಅಂತ ಫೋನಲ್ಲಾದ್ರೂ ರಿಪ್ಲೈ ಮಾಡಿ. ಅವೆರಡರಲ್ಲಿ ಒಂದಾಗದಿದ್ರೆ ನಾನು ಯಾಕೆ ಇಲ್ಲಿಗೆ ಬರಲಿ? ನೋಡಿ, ನೀವು ಬರದೇ ಇದ್ರೆ ನಿಮಗೆ ಒಳ್ಳೇದು, ಇಲ್ದಿದ್ರೆ ಏನಾಗತ್ತೆ? ಏನಾಗತ್ತೆ? ನೋಡಿ ಸರ್, ನೋಡಿ ಸರ್, ಹೇಗೆ ಧಮಕಿ ಹಾಕ್ತಾರೆ. ನೀವೇನು ಯೋಚನೆ ಮಾಡಬೇಡಿ ಸರ್ಜಿ. ನೋಡಿ, ಯಾಕೆ ಸುಮ್ಮನೆ ವಿನಾಕಾರಣ ಎಲ್ಲರೂ ಜಗಳ ಆಡ್ತೀರಾ? ದಯವಿಟ್ಟು ದಯವಿಟ್ಟು ಜಗಳ ನಿಲ್ಲಿಸ್ಬಿಡಿ. ನೀವೆಲ್ಲ ಒಂದು ಮನೆಯವರು ಅನ್ನೋದಕ್ಕೋಸ್ಕರ ಕೈ ಮುಗಿದು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇಲ್ಲ, ಇಷ್ಟಕ್ಕೂ ಮೀರಿ ನೀವು ಜಗಳ ಆಡಲೇಬೇಕು ಅಂತಿದ್ರೆ ನಾನು ಹೇಳ್ದಾಗ ಮಾಡಿ. ಎಲ್ಲಿ ಎಲ್ಲರೂ ಒಂದ್ಸರಿ ಜೋರಾಗಿ ಉಸಿರೇಳ್ಕೊಳ್ಳಿ. ನಾನು ಕುಸಿರು ಬಿಡಿ, ಕೂಲ್ ರಿಲ್ಯಾಕ್ಸ್. ಸರಿ ಸರ್, ನಾನು ಇನ್ನು ಬರ್ತೀನಿ. ನಿಮ್ಮಿಂದ ತುಂಬ ಉಪಕಾರ ಆಯಿತು. ಎಂಥ ಜನ ಸರ್ ಇವರು, ನಿಮ್ಮ ಮುಂದೆನೇ ಹೇಗೆ ಧಮಕಿ ಹಾಕ್ತಾರೆ? ಇರಲಿ ಬಿಡಿ ಸೆಡ್ಜಿ, ಏನು ಟೆನ್ಷನ್ ತೊಗೊಬೇಡಿ, ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ. ಆಯ್ತು ಸರ್. ನನ್ನ ನಂಬರ್ ಇದೆಯಲ್ಲ ನಿಮ್ಮ ಹತ್ರ? ಹಾಂ ಇದೆ. ಬರೋ ಮುಂದೆ ಫೋನ್ ಮಾಡಿ ಬನ್ನಿ. ಆಯ್ತು ಸರ್. ಜೊತೆಗೆ ಹಗಲೊತ್ತಲ್ಲಿ ಬನ್ನಿ ಸ್ವಾಮಿ, ಇನ್ನೊಂದ್ಸಲಿ ರಾತ್ರಿ ಬರಲೇಬೇಡಿ. ಈ ಮನೆ ಅಟ್ಮಾಸ್ಫಿಯರ್ ಇದೆಯಲ್ಲ, ಭಾಳ ಡೇಂಜರಸ್. ಆಗಲೇ ನಿಮ್ಗೆ ಹೇಳಿದ್ನಲ್ಲ,
ಈ ಮನೆ ಯಜಮಾನರು ಆಗಾಗ ಎಲ್ಲರ ಕಣ್ಣು ಕಾಣಿಸ್ಕೊಂತಾರೆ ಅಂತ. ಅಲ್ಲಿ ನೋಡಿ ಅವ್ರ ಫೋಟೋ. ಅವರೇ ಈ ಮನೆ ಯಜಮಾನರು ಸುರೇಖಾ ಅತ್ತಿಗೆ ಅವ್ರ ಮಾವ. ಕೊನೆಯ ಮಗನ ಮದುವೆನ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದವರು. ಆಸೆ ತೀರದೇನೆ ಹೋಗ್ಬಿಟ್ರು. ಹಾಗಾಗಿ ಅವಾಗವಾಗ ಇಲ್ಲೆಲ್ಲರಿಗೂ ಕಾಣಿಸ್ಕೊತಾ ಇರ್ತಾರೆ. ಈ ಫೋಟೋಲಿ ಕಾಣ್ತಿದೆಯಲ್ಲ ಅದೇ ಥರನೇ ಕರಿ ಟೋಪಿ ಕರಿ ಕೋಟು ಹಾಕೊಂಡು ಓಡಾಡ್ತಾ ಇರ್ತಾರೆ. ಬಾಯಲ್ಲಿ ಯಾವಾಗಲೂ ಎರಡಕ್ಕೆ ಇರುತ್ತೆ. ಆ ಘಮ ಕೂಡ ನಮ್ಗೆ ಒಂದೊಂದ್ಸಲಿ ಬರ್ತಾ ಇರುತ್ತೆ. ನಾನು ಬರ್ತೀನಿ ಸರ್. ಜೈ ಶ್ರೀಕೃಷ್ಣ. ಜಯ ಶ್ರೀಕೃಷ್ಣ. ನೆನಪಿದೆಯಲ್ಲ ಸರ್ ಯಾವಾಗ ಬರ್ಬೇಕು ಹೇಳಿ? ಡೇ ಟೈಮು. ಬರ್ತೀನಿ ಸರ್. ಜೈ ಶ್ರೀಕೃಷ್ಣ. ಒಳ್ಳೆದಾಗಿ. ಯಜಮಾನ್ರು Oh,